ಸಣ್ಣ ಬೆಕ್ಕಲು ದೊಡ್ಡ ಬೆಕ್ಕು ಕಾಪಾಡಿದ ಕಥೆ. ಒಮ್ಮೆ ಒಂದು ಹಳ್ಳಿಯಲ್ಲಿ ಬಿಳಿ ಮುಗ್ಧ ಬೆಕ್ಕು ಒಂದಿಯಾಗಿ ಅಲೆದಾಡುತ್ತಿತ್ತು. ಅದು ಇನ್ನು ಚಿಕ್ಕದಾಗಿದ್ದು ತಾಯಿಯನ್ನು ಕಳೆದುಕೊಂಡಿತ್ತು. ಊಟವಿಲ್ಲದೆ ಸ್ವಚ್ಛತೆ ಇಲ್ಲದೆ ಅದು ನಿರಾಶೆಯಿಂದ ತೋಡಿನ ಬಳಿ ಕುಳಿತಿತ್ತು. ಆಗ ಅಲ್ಲಿ ರಾಕು ಎಂಬ ದೊಡ್ಡ ಬೂದು ಬಣ್ಣದ ಬೆಕ್ಕು ಬಂದಿತು. ರಾಕು ದಿಟ್ಟ ಮತ್ತು ಅನುಭವಿ ಬೆಕ್ಕಾಗಿತ್ತು. ಸಣ್ಣ ಬೆಕ್ಕಿನ ದುಃಖವನ್ನು ನೋಡಿ ರಾಕು ಅದರ ಹತ್ತಿರ ಹೋದುದು. ನಿನ್ನ ಹೆಸರೇನು ಎಂದು ಕೇಳಿತು. ನನಗೆ ಹೆಸರು ಇಲ್ಲ, ಚಿಕ್ಕದು ಅತ್ತಿಕೊಂಡಿತು. ರಾಕು ತನ್ನ ಮುಖದ ನೋಟದಿಂದ ಅದನ್ನು ಧೈರ್ಯಗೊಳಿಸಿತು. ಬೇಟೆ ಹಿಡಿದ ರಾಕು ತನ್ನ ಊಟವನ್ನು ಚಿಕ್ಕ ಬೆಕ್ಕಿನೊಂದಿಗೆ ಹಂಚಿಕೊಂಡಿತು. ಅದು ಚಿಕ್ಕದನ್ನು ತನ್ನ ಆರೈಕೆಯಲ್ಲಿ ತೆಗೆದುಕೊಂಡು ಹೊಟ್ಟಿ ಬಿಟ್ಟಿತು. ಮುಂದಿನ ದಿನಗಳಲ್ಲಿ ರಾಕು ಚಿಕ್ಕದನ್ನು ಕಾಪಾಡುತ್ತಾ ಅದಕ್ಕೆ ಬೇಟೆ ಹೇಗೆ ಹಿಡಿಯುವುದು, ಜನರ ಗೆಲ್ಲುವುದು, ಹೀಗೆ ಎಲ್ಲವೂ ಕಲಿಸಿತು. ಒಂದು ದಿನ ದೊಡ್ಡ ಮಳೆ ಬಂದು ಕಾಡು ಜಲಮಯವಾಯಿತು. ಚಿಕ್ಕ ಬೆಕ್ಕು ಬಿಕ್ಕಿ ಬಿದ್ದಾಗ ರಾಕು ತನ್ನ ಬೆನ್ನಿನ ಮೇಲೆ ಹೊತ್ತೊಯ್ದು ಸುರಕ್ಷಿತ ಸ್ಥಳದಲ್ಲಿ ಅದನ್ನು ಇಟ್ಟಿತು. ಈ ರೀತಿಯಾಗಿ ವರ್ಷವಿಡೀ ರಾಕು ಸಣ್ಣ ಬೆಕ್ಕಿನ ಪಾಲನೆ ಮಾಡಿ ಅದನ್ನು ದೃಢವಾಗಿ ಬೆಳೆಸಿತು. ವರ್ಷದ ನಂತರ ಇಬ್ಬರು ಬೆಕ್ಕುಗಳು ಜೋಡಿಯಾಗಿ ಹಳ್ಳಿಯ ಒಂದೇ ಮನೆಯ ದ್ವಾರ ತಲುಪಿದವು. ಆ ಮನೆಯವರು ಇವರನ್ನು ಗಮನಿಸಿ ಇಬ್ಬರನ್ನು ತಾವು ಸಾಕಲು ನಿರ್ಧರಿಸಿದರು. ಚಿಕ್ಕ ಬೆಕ್ಕು ಪ್ರೀತಿಯಿಂದ ಹೊಸ ಮನೆ ಮತ್ತು ಬಿಸಿಯ ನೆಲೆ ಕಂಡಿತು. ರಾಕು ಕೂಡ ತನ್ನ ಕಾಳಜಿಯಿಂದ ಒಂದು ಜಗತ್ತನ್ನು ನಿರ್ಮಿಸಿತು. ದೊಡ್ಡವರು ತೋರಿದ ಸಹಾಯ ಮತ್ತು ಪ್ರೀತಿ ಸಣ್ಣವರ ಜೀವನವನ್ನೇ ಬದಲಾಯಿಸಬಹುದು. ಪ್ರೀತಿಯಿಂದ ಮಾಡಿದ ರಕ್ಷಣೆಯು ಎಲ್ಲರ ಹೃದಯ ಗೆಲ್ಲುತ್ತದೆ.